Hi friends, welcome back to my channel. Ivattu simple agira design na torustta idini. Ee design igoskara nanu ee tara flower beads na use maartta idini. So neevu idru badlu bere yav tara beads bekadru use maadkobodu. First battege lock maadkolana. ಬಟ್ಟೆಗೆ ಒಂದ್ಸಲಿ ಲಾಕ್ ಮಾಡ್ಕೊಂಡಿದ್ದೀನಿ ಈಗ ಪಕ್ಕದಲ್ಲೇ ಇನ್ನೂ ಒಂದ್ಸಲಿ ಲಾಕ್ ಮಾಡ್ಕೋತಾ ಇದ್ದೀನಿ ಈಗ ಎರಡು ಸಲ ಲಾಕ್ ಮಾಡ್ಕೊಂಡಿದ್ದಾಗಿದೆ ಈಗ ಬೀಡ್ನ ಆ್ಯಡ್ ಮಾಡ್ಕೊಳ್ಳೋಣ ಬೀಡ್ನ ಲಾಕ್ ಮಾಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್ ಈ ಥರ ಲಾಕ್ ಮಾಡ್ಕೊಂಡಿದ್ದಾದಮೇಲೆ 1, 2, 3, 4 ಫೋರ್ ಚೈನ್ನ ಹಾಕೋಬೇಕು ಫೋರ್ ಚೈನ್ನ ಹಾಕ್ಕೊಂಡು ನೀಡಲ್ನ ಸ್ಟ್ರೈಟಾಗಿಟ್ಟು ಎಲ್ಲಿಗೆ ಲಾಕ್ ಬರುತ್ತೋ ಆ ಪ್ಲೇಸ್ಗೆ ಲಾಕ್ ಮಾಡ್ಕೊಳ್ಳೋಣ ನೆಕ್ಸ್ಟು 1, 2, 3 ತ್ರೀ ಚೈನ್ನ ಹಾಕ್ಕೊಂಡು ಅದನ್ನು ಅಷ್ಟೇ ಲಾಕ್ ಮಾಡ್ಕೋಬೇಕು ಈಗ ಮತ್ತೆ ಫೋರ್ ಚೈನ್ 1, 2, 3, 4 ಫೋರ್ ಚೈನ್ನ ಹಾಕ್ಕೊಂಡೆ ನೋಡಿ ಫಸ್ಟು ಬೀಡ್ನ ಲಾಕ್ ಮಾಡ್ಕೊಂಡಿದ್ದೀನಿ ನೆಕ್ಸ್ಟು ಫೋರ್ ಚೈನ್ ಹಾಕ್ಕೊಂಡಿದ್ದೀನಿ ನೆಕ್ಸ್ಟು ತ್ರೀ ಚೈನ್ ಮತ್ತು ಫೋರ್ ಚೈನ್ ಹಾಕ್ಕೊಂಡಿದ್ದೀನಿ ಈಗ ಮತ್ತೆ ಇನ್ನೂ ಒಂದು ಬೀಡ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ಬೀಡ್ನ ಆ್ಯಡ್ ಮಾಡಿಕೊಂಡು ಬೀಡ್ನ ಲಾಕ್ ಮಾಡಿ ಎಲ್ಲಿಗೆ ಬರುತ್ತೋ ಆ ಪ್ಲೇಸಿಗೆ ಲಾಕ್ ಮಾಡ್ಕೊತಾ ಇದ್ದೀನಿ ಈಗ ಮತ್ತೆ ಫೋರ್ ಚೈನ್ ಹಾಕೋತಾ ಇದ್ದೀನಿ ಇದು ಬಂದು ಬೇಸ್ ಲೈನು ಫ್ರೆಂಡ್ಸ್ ಫಸ್ಟು ಫೋರ್ ಚೈನ್ ಹಾಕೋಬೇಕು ನೆಕ್ಸ್ಟು ತ್ರೀ ಚೈನ್ ಹಾಕೋಬೇಕು ಮತ್ತು ಫೋರ್ ಚೈನ್ ಹಾಕ್ಕೊಂಡು ನೆಕ್ಸ್ಟು ಬೀಡ್ನ ಆ್ಯಡ್ ಮಾಡಿಕೊಂಡು ಸ್ಯಾರಿ ಫುಲ್ಲು ಇದೇ ಥರ ಕಂಪ್ಲೀಟ್ ಮಾಡ್ಕೋಬೇಕು ಫೋರ್ ಚೈನ್ ಆಗಿದೆ ಈಗ ತ್ರೀ ಚೈನ್ ಹಾಕೋತಾ ಇದ್ದೀನಿ ಈಗ ನೋಡಿ ಫೋರ್ ಚೈನ್ ಆದಮೇಲೆ ಮತ್ತೆ ಇನ್ನೂ ಒಂದು ಬೀಡ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ಈಗ ಬೀಡ್ನ ಲಾಕ್ ಮಾಡಿಕೊಂಡು ಬಟ್ಟೆಗೂ ಕೂಡ ಲಾಕ್ ಮಾಡ್ಕೋತಾ ಇದ್ದೀನಿ ಈಗ ಮತ್ತೆ ಫೋರ್ ಚೈನ್ ಹಾಕೋಬೇಕು ತುಂಬ ಈಸಿಯಾಗಿದೆ ಫ್ರೆಂಡ್ಸ್ ಬೇಗನೂ ಕೂಡ ಮುಗ್ದೋಗ್ಬಿಡುತ್ತೆ ತುಂಬ ಚೆನ್ನಾಗೂ ಕೂಡ ಕಾಣುತ್ತೆ ನೆಕ್ಸ್ಟು ತ್ರೀ ಚೈನ್ ಹಾಕ್ಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು ಈಗ ಮತ್ತೆ ಫೋರ್ ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೋತಾ ಇದ್ದೀನಿ ನಾವು ಸ್ಯಾರಿ ಎಂಡ್ ಮಾಡಬೇಕಾದ್ರೂ ಕೂಡ ಬೀಡ್ ಸಮೇತ ಎಂಡ್ ಮಾಡೋ ಥರ ನೋಡ್ಕೋಬೇಕು ಸ್ವಲ್ಪ ಅಡ್ಜಸ್ಟ್ ಮಾಡಿಬಿಟ್ಟು ನೋಡ್ಕೊತ ಡಿಸೈನ್ನ ಕಂಪ್ಲೀಟ್ ಮಾಡ್ಕೋಬೇಕು ಈಗ ನೋಡಿ ಪ್ರತಿಯೊಂದು ನಾನು ಬೀಡ್ಸ್ ಅಕ್ಕಪಕ್ಕ ಫೋರ್ ಚೈನ್ನ ಹಾಕ್ಕೊಂಡಿದ್ದೀನಿ ನೆಕ್ಸ್ಟು ತ್ರೀ ಚೈನ್ ಹಾಕ್ಕೊಂಡು ಮತ್ತೆ ಫೋರ್ ಚೈನ್ ಹಾಕ್ಕೊಂಡಿದ್ದೀನಿ ಸ್ಟಾರ್ಟಿಂಗಲ್ಲಿ ಮಾತ್ರ ಡಬಲ್ ಲಾಕ್ನ ಮಾಡ್ಕೊಂಡಿದ್ದೀವಲ್ವಾ ಸೊ ಎಂಡಿಂಗಲ್ಲೂ ಕೂಡ ನಾನು ಎರಡು ಲಾಕ್ನ ಮಾಡ್ಕೊತಾ ಇದ್ದೀನಿ ಈಗ ಒಂದು ಲಾಕ್ ಆಗಿದೆ ಅಲ್ಲ ಮತ್ತೆ ಈಗ ಇನ್ನೂ ಒಂದು ಲಾಕ್ನ ಮಾಡ್ಕೋತಾ ಇದ್ದೀನಿ ಇನ್ನೂ ಒಂದು ಲಾಕ್ನ ಮಾಡಿಕೊಂಡು ಎಕ್ಸ್ಟ್ರಾ ಎರಡರಿಂದ ಮೂರು ಚೈನ್ನ ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡ್ಕೋತಾ ಇದ್ದೀನಿ ಈಗ ಸೆಕೆಂಡ್ ಸ್ಟೆಪ್ ಯಾವ ರೀತಿ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ ಫಸ್ಟು ಲಾಕ್ ಮಾಡಿದ್ವಲ್ವ ಎರಡು ಸಲ ಲಾಕ್ ಮಾಡ್ಕೊಂಡಿದ್ವಲ್ಲ ಅಲ್ಲಿಗೆ ಒಂದ್ಸಲ ಬಟ್ಟೆಗೆ ಲಾಕ್ ಮಾಡ್ಕೊತಾ ಇದ್ದೀನಿ
ಒಂದ್ಸಲಿ ಬಟ್ಟೆಗೆ ಲಾಕ್ ಮಾಡಿಕೊಂಡು ನೆಕ್ಸ್ಟು ನಾವು ಸಿಂಗಲ್ ಕ್ರೋಷ ಮಾಡ್ಕೊಂಡಿರ್ತೀವಲ್ವ, ಲಾಕ್ ಮಾಡ್ಕೊಂಡಿರ್ತೀವಲ್ವ. ಸೆಕ್ಯೂರ್ ಆಗಿರಲಿ ಅಂತ ಹೇಳಿಬಿಟ್ಟು ನಾನು ಫಸ್ಟು ಬಟ್ಟೆಗೆ ಒಂದ್ಸಲಿ ಲಾಕ್ ಮಾಡಿಕೊಂಡೆ, ನೆಕ್ಸ್ಟು ಲಾಕ್ ಮೇಲೆ ಲಾಕ್ನ ಮಾಡ್ಕೊಂಡಿದ್ದೀನಿ. ಇವಾಗ ಬೀಡ್ ಸುತ್ತ ಎಷ್ಟು ಚೈನ್ ಬೇಕೋ ಅಷ್ಟು ಹಾಕ್ಕೊಳ್ಳಿ. 1, 2, 3, 4, 5 ಹಾಕ್ಕೊಂಡಿದ್ದೀನಿ, 6. ನೀವು ನೋಡ್ಕೊಂಡು ಹಾಕೋಬೇಕು, ಬೀಡ್ಸ್ ಕವರ್ ಆಗಬೇಕು. ನಾನು ಈ ಥರ ಬೀಡ್ಸ್ ಯೂಸ್ ಮಾಡಿರೋದ್ರಿಂದ ನನಗೆ 6 ಚೈನ್ಗಳು ಬೇಕಾಗುತ್ತೆ. ಸೊ ನೀವು ಬೀಡ್ಸ್ ಸ್ವಲ್ಪ ದೊಡ್ಡದಾದರೆ 7 ತೊಗೋಬೋದು, ಬೀಡ್ಸ್ ಇನ್ನೂ ಚಿಕ್ಕದಾದರೆ 3 ಅಥವಾ 4 ತೊಗೊಂಡ್ರೆ ಸಾಕು. ನಾನಿಲ್ಲಿ 6 ಚೈನ್ನ ಹಾಕ್ಕೊಂಡು ಲಾಕ್ ಮೇಲೇ ಇನ್ನೂ ಒಂದ್ಸಲ ಲಾಕ್ನ ಮಾಡ್ಕೋತಾ ಇದ್ದೀನಿ. ಲಾಕ್ ಮೇಲೆ ಲಾಕ್ನ ಮಾಡಿಕೊಂಡು ನೆಕ್ಸ್ಟು 4 ಚೈನ್ ಗ್ಯಾಪಿಗೆ ಒಂದು ಲಾಕ್ನ ಮಾಡ್ಕೋತಾ ಇದ್ದೀನಿ. ಇದು ಸಿಂಗಲ್ ಲಾಕ್, ಲಾಕ್ ಮೇಲೆ ಲಾಕ್ನ ಮಾಡಿಕೊಂಡು ನೆಕ್ಸ್ಟು 4 ಚೈನ್ ಗ್ಯಾಪಿಗೆ ಒಂದು ಸಿಂಗಲ್ ಚೈನ್ ಲಾಕ್ನ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನೀಡಲ್ ಮೇಲೆ ಒಂದ್ಸಲ ದಾರ ತೊಗೊಂಡು 3 ಚೈನ್ ಗ್ಯಾಪ್ ಇದೆ ಅಲ್ಲ, ಅಲ್ಲಿಂದ ದಾರನ ಆಚೆ ತಂದು ಡಬಲ್ ಕ್ರೋಷನ ಮಾಡ್ಕೋಬೇಕು. ನೋಡಿ ಈಗ ಡಬಲ್ ಕ್ರೋಷ ಆಗಿದೆ. ಈಗ ಮತ್ತೆ ನೀಡಲ್ ಮೇಲೆ ಇನ್ನೂ ಒಂದ್ಸಲ ದಾರ ತೊಗೊಂಡು ದಾರ ಆಚೆ ತಂದು 2 ರಿಂದ 1, 2 ರಿಂದ 1 ಈಗ 3ನೇ ಡಬಲ್ ಕ್ರೋಷ ಮಾಡ್ಕೋತಾ ಇದ್ದೀನಿ. ನೋಡಿ ಈಗ 3 ಡಬಲ್ ಕ್ರೋಷ ಆಯಿತು. 3 ಡಬಲ್ ಕ್ರೋಷ ಆದಮೇಲೆ ನಾನು ನೀಡಲ್ ಮೇಲೆ 2 ಸಲ ದಾರ ತೊಗೋತೀನಿ. 2 ಸಲ ದಾರ ತೊಗೊಂಡ್ರೆ ನಿಮಗೆ ಗೊತ್ತಿರ್ಬೋದು ತ್ರಿಬಲ್ ಕ್ರೋಷ ಮಾಡ್ಕೋಬೇಕು ಅಂತೇಳಿ. ಸೊ 2 ರಿಂದ 1, 2 ರಿಂದ 1, 2 ರಿಂದ 1 ಈಗ ಮತ್ತೆ ನಾನು ನೀಡಲ್ ಮೇಲೆ 2 ಸಲ ದಾರ ತೊಗೊಂಡು ಮತ್ತೆ ಇನ್ನೂ ಒಂದು ತ್ರಿಬಲ್ ಕ್ರೋಷನ ಮಾಡ್ಕೊತೀನಿ. 2ರಲ್ಲಿ 1, 2ರಲ್ಲಿ 1, 2ರಲ್ಲಿ 1 ಎರಡನೇ ತ್ರಿಬಲ್ ಕ್ರೋಷ ಆದಮೇಲೆ 3 ಚೈನ್ನ ಹಾಕ್ಕೊಂಡು ನಾವು ತ್ರಿಬಲ್ ಕ್ರೋಷ ಆದಮೇಲೆ ಚೈನ್ ಹಾಕೋಕ್ಕಿಂತ ಮುಂಚೆ ಒಂದು ಚೈನ್ ಕಾಣುತ್ತೆ ಅಲ್ವಾ, ಆ ಚೈನ್ ಒಳಗಿಂದ ನೀಡಲ್ನ ಇನ್ಸರ್ಟ್ ಮಾಡಿ ನೋಡಿ ಈ ಥರ. ಇನ್ನೂ ಒಂದ್ಸಲ ತೋರಿಸ್ತೀನಿ. 3 ಚೈನ್ ಹಾಕ್ಕೊತೀವಲ್ಲ, ಇಲ್ಲಿ ಗ್ಯಾಪ್ ಕಾಣ್ತಿದೆ, ನಾನು ಎಲ್ಲಿ ನೀಡಲ್ ಹಾಕ್ತಾ ಇದ್ದೀನಿ ನೋಡಿ. ಚೈನ್ ಹಾಕ್ಕೊಂಡೋಗಿ ಸ್ಟಾರ್ಟ್ ಮಾಡ್ತೀವಲ್ಲ ಅಲ್ಲಿಗೆ ಇದನ್ನು ಲಾಕ್ ಮಾಡ್ಕೋಬೇಕು. ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ನೋಡಿ ಇದು ರೀತಿ ಕಾಣುತ್ತೆ. ಮತ್ತೆ ಈಗ ನೀಡಲ್ ಮೇಲೆ 2 ಸಲ ದಾರ ತೊಗೊಂಡು ತ್ರಿಬಲ್ ಕ್ರೋಷನ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಫಸ್ಟು ನಾನು 3 ಸಲ ಡಬಲ್ ಕ್ರೋಷನ ಮಾಡಿಕೊಂಡೆ, ಆಮೇಲೆ 1 ತ್ರಿಬಲ್ ಕ್ರೋಷ ಹಾಕ್ಕೊಂಡೆ, ನೆಕ್ಸ್ಟು 2ನೇ ಸಲನೂ ತ್ರಿಬಲ್ ಕ್ರೋಷ ಹಾಕ್ಕೊಂಡು ಎಕ್ಸ್ಟ್ರಾ 3 ಚೈನ್ನ ಹಾಕ್ಕೊಂಡು ತ್ರಿಬಲ್ ಕ್ರೋಷಗೆ ಲಾಕ್ ಮಾಡಿಕೊಂಡೆ, ಮತ್ತು ನಾನು ಇನ್ನೂ 1 ತ್ರಿಬಲ್ ಕ್ರೋಷ ಹಾಕ್ಕೊಂಡೆ, ಒಟ್ಟು 3 ತ್ರಿಬಲ್ ಕ್ರೋಷ ಮಾಡಿಕೊಂಡೆ. ಇವಾಗ ಮತ್ತೆ ನಾನು 1 ಸಲ ಮಾತ್ರ ದಾರ ತೊಗೋತಾ ಇದ್ದೀನಿ ಸೂಜಿ ಮೇಲೆ, ಅಂದರೆ ಡಬಲ್ ಕ್ರೋಷ ಮಾಡ್ಕೋತಾ ಇದ್ದೀನಿ. 2ರಿಂದ 1, 2ರಿಂದ 1 ನೋಡಿ ಈ ಥರ ಇನ್ಕ್ರೀಸಿಂಗ್ ಆರ್ಡರು ಮತ್ತು ಮತ್ತೆ ಡಿಕ್ರೀಸಿಂಗ್ ಆರ್ಡರಲ್ಲಿ ಹೋಗಬೇಕು. ಮತ್ತು ಇಲ್ಲೂ ಕೂಡ ನಾನು 3 ಸಲ ಡಬಲ್ ಕ್ರೋಷನ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್ ಈ ಥರ ಕಾಣುತ್ತೆ. ಈಗ ಆಗಿದೆ. ಈಗ ನೆಕ್ಸ್ಟು 4 ಚೈನ್ ಗ್ಯಾಪಿಗೆ ಲಾಕ್ ಮಾಡ್ಕೋತಾ ಇದ್ದೀನಿ. 4 ಚೈನ್ ಗ್ಯಾಪಿಗೆ ಲಾಕ್ ಮಾಡಿಕೊಂಡು ಲಾಕ್ ಮೇಲೆ ಲಾಕ್ನ ಮಾಡ್ಕೋತಾ ಇದ್ದೀನಿ. ಲಾಕ್ ಮೇಲೆ ಲಾಕ್ನ ಮಾಡಿಕೊಂಡು ಈಗ ಮತ್ತೆ ಬೀಡ್ ಸುತ್ತ ಚೈನ್ನ ಹಾಕೋಬೇಕು. ಇಲ್ಲಿ ಕುಚ್ಚು ಬರುತ್ತೆ ನೋಡಿ. ಒಟ್ಟು ನಾನಿಲ್ಲಿ 6 ಚೈನ್ಗಳನ್ನ ಹಾಕ್ಕೊಂಡಿದ್ದೀನಿ. ಚೈನ್ನ ಹಾಕ್ಕೊಂಡು ಲಾಕ್ ಮೇಲೆ ಲಾಕ್ನ ಮಾಡ್ಕೋಬೇಕು. ಲಾಕ್ ಮೇಲೆ ಲಾಕ್ನ ಮಾಡಿಕೊಂಡು
ನೆಕ್ಸ್ಟು 4 ಚೈನ್ ಗ್ಯಾಪಿಗೆ ಮತ್ತೆ ಒಂದು ಸಿಂಗಲ್ ಲಾಕ್ನ ಮಾಡ್ಕೋಬೇಕು. ಸಿಂಗಲ್ ಲಾಕ್ ಆದಮೇಲೆ ನೀಡಲ್ ಮೇಲೆ ಒಂದ್ಸಲ ದಾರ ತೊಗೊಂಡು ನೆಕ್ಸ್ಟು 3 ಚೈನ್ ಗ್ಯಾಪ್ ಇದೆ ಅಲ್ಲ, 3 ಚೈನ್ ಗ್ಯಾಪಿಗೆ ಡಬಲ್ ಕ್ರೋಷನ ಮಾಡ್ಕೋಬೇಕು. ಮೂರು ಡಬಲ್ ಕ್ರೋಷನ ಮಾಡ್ಕೋಬೇಕು. ಮೂರು ಡಬಲ್ ಕ್ರೋಷ ಆದಮೇಲೆ ನೋಡಿ, ಈಗ ನಾನು ಮೂರನೇ ಡಬಲ್ ಕ್ರೋಷನ ಮಾಡ್ಕೋತಾ ಇದ್ದೀನಿ. ಈಗ ತ್ರಿಬಲ್ ಕ್ರೋಷ ಮಾಡ್ಕೊಬೇಕು. ತ್ರಿಬಲ್ ಕ್ರೋಷ ಅಂದರೆ ನೀಡಲ್ ಮೇಲೆ ಎರಡು ಸಲ ದಾರ ತೊಗೋಬೇಕು, ದಾರ ಆಚೆ ತಂದು ಎರಡರಿಂದ ಒಂದು ಮತ್ತೆ ನೀಡಲ್ ಮೇಲೆ ಎರಡು ಸಲ ದಾರ ತೊಗೋಬೇಕು, ದಾರ ಆಚೆ ತೊಗೊಂಬಂದು ಎರಡರಿಂದ ಒಂದು. ಈಗ ಏನು ಮಾಡಬೇಕು ಅಂದರೆ ಎರಡನೇ ಡಬಲ್ ಕ್ರೋಷ ಆದಮೇಲೆ ಮೂರು ಚೈನ್ನ ಹಾಕೋಬೇಕು. ಮೂರು ಚೈನ್ನ ಹಾಕ್ಕೊಂಡು ನಾವು ಫಸ್ಟ್ ಚೈನ್ ಇದೆ ಅಲ್ಲ ಅಲ್ಲಿಂದ ಅಲ್ಲಿಗೆ ನೀಡಲ್ನ ಹಾಕಿಬಿಟ್ಟು ದಾರ ಆಚೆ ತೊಗೊಂಬಂದು ಇದೆರಡನ್ನು ಲಾಕ್ ಮಾಡ್ಕೋಬೇಕು. ನೋಡಿ, ಆಮೇಲೆ ಫಸ್ಟು ಚೈನ್ ಹಾಕ್ಕೊತಿರಲ್ಲ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಮತ್ತೆ ನೀಡಲ್ ಮೇಲೆ ಎರಡು ಸಲ ದಾರ ತೊಗೊಂಡು ಈಗ ಇನ್ಕ್ರೀಸ್ ಮಾಡ್ಕೊತಾ ಹೋಗಿದ್ದೀವಿ, ಈಗ ಡಿಕ್ರೀಸ್ ಮಾಡ್ಕೊತಾ ಹೋಗಬೇಕು. ಮತ್ತೆ ತ್ರಿಬಲ್ ಕ್ರೋಷ ಮಾಡ್ಕೋಬೇಕು. ಈಗ ಒಂದು ಡಿಕ್ರೀಸ್ ಮಾಡಿದ್ದೀವಿ ಅಂದರೆ ತ್ರಿಬಲ್ ಕ್ರೋಷನೇ ಹಾಕಿದ್ದೀವಿ. ನೆಕ್ಸ್ಟು ಬರೀ ಒಂದ್ಸಲ ಮಾತ್ರ ನೀಡಲ್ ಮೇಲೆ ದಾರ ತೊಗೋಬೇಕು, ಎರಡರಿಂದ ಒಂದು. ಮತ್ತೆ ನೀಡಲ್ ಮೇಲೆ ಒಂದ್ಸಲ ದಾರ ತೊಗೋಬೇಕು, ಎರಡರಿಂದ ಒಂದು. ಮತ್ತೆ ಇನ್ನು ಒಂದ್ಸಲ ನೋಡಿ ಫ್ರೆಂಡ್ಸ್, ನೋಡಿ ಇವಾಗ ಫಸ್ಟ್ ನಾನು ಮೂರು ಡಬಲ್ ಕ್ರೋಷನ ಹಾಕ್ಕೊಂಡು ಒಂದು ತ್ರಿಬಲ್ ಕ್ರೋಷ ಹಾಕ್ಕೊಂಡೆ, ಎರಡು ಇನ್ನೊಂದು ತ್ರಿಬಲ್ ಕ್ರೋಷನ ಹಾಕ್ಕೊಂಡು 3 ಚೈನ್ನ ತೊಗೊಂಡು ಫಸ್ಟ್ ಚೈನ್ ಮಾಡ್ಕೊಂಡಿದ್ವಲ್ಲ ಅಲ್ಲಿಗೆ ಲಾಕ್ ಮಾಡ್ಕೊಂಡಿದ್ದೀನಿ. ಇದು ಇನ್ಕ್ರೀಸ್ ಆಯಿತು, ಮತ್ತೆ ನೆಕ್ಸ್ಟು ಡಿಕ್ರೀಸ್ ಮಾಡಬೇಕಲ್ವಾ, ಸೊ ಅದಕ್ಕೋಸ್ಕರ ಫಸ್ಟು 3 ಚೈನ್ನ ಹಾಕ್ಕೊಂಡಿದ್ದೀನಿ, ತ್ರಿಬಲ್ ಕ್ರೋಷ ಮಾಡ್ಕೊಂಡಿದ್ದೀನಿ ಒಂದು, ನೆಕ್ಸ್ಟು 3 ಡಬಲ್ ಕ್ರೋಷನ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೆ ವೀಡಿಯೋನ ಸ್ಕಿಪ್ ಮಾಡಿದೆ ನೋಡಿ ಫ್ರೆಂಡ್ಸ್. ಮಧ್ಯ ಸ್ವಲ್ಪ ಚೇಂಜ್ ಆದ್ರೂ ಡಿಸೈನು ಆ್ಯಸ್ ಇಟ್ ಈಸ್ ನಾವು ಇಲ್ಲಿ ತೋರಿಸ್ತಾ ಇದ್ದೀವಲ್ಲ ನೀವು ಟ್ರೈ ಮಾಡಿದ್ರೆ ಬರಲ್ಲ. ಸೊ ವೀಡಿಯೋನ ಫುಲ್ಲು ಸ್ಕಿಪ್ ಮಾಡ್ದೇ ನೋಡ್ತಾ ಇರಿ. ನೆಕ್ಸ್ಟು ಇದನ್ನು 4 ಚೈನ್ ಗ್ಯಾಪಿಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಲಾಕ್ ಮಾಡಿಕೊಂಡು ನೆಕ್ಸ್ಟ್ ಲಾಕ್ ಮೇಲೆ ಲಾಕ್ನ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ತುಂಬ ಈಸಿ ಆಗಿದೆ, ತುಂಬ ಚೆನ್ನಾಗೂ ಕಾಣುತ್ತೆ, ಸ್ವಲ್ಪ ಡಿಫ್ರೆಂಟಾಗಿದೆ ಡಿಸೈನು. ಸೊ ಇವಾಗ ಇದು ಈ ಡಿಸೈನ್ನ ಫುಲ್ ಕಂಪ್ಲೀಟ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಡಿಸೈನ್ ಫುಲ್ ಕಂಪ್ಲೀಟ್ ಆಗಿದೆ. ಸೊ ಲಾಸ್ಟಲ್ಲಿ ನಾನು ಮತ್ತೆ ಚೈನ್ ಹಿಂದಕ್ಕೆ 6 ಚೈನ್ನ ಹಾಕ್ಕೊಂಡು ಲಾಕ್ ಮಾಡಿ ಎರಡು ಚೈನ್ ಸಿಂಗಲ್ ಲಾಕ್ನ ಮಾಡ್ಕೊಂಡಿದ್ವಿ ಅಲ್ವಾ, ಆ ಎರಡು ಸಿಂಗಲ್ ಲಾಕಿಗೂ ಎರಡು ಸಿಂಗಲ್ ಲಾಕ್ನ ಮಾಡಿಕೊಂಡು ಎಕ್ಸ್ಟ್ರಾ 2-3 ಚೈನ್ನ ಹಾಕ್ಕೊಂಡು ಡಿಸೈನ್ನ ಕಂಪ್ಲೀಟ್ ಮಾಡ್ಕೊಬೇಕು. ಸೊ ಇದೇ ರೀತಿ ನೀವು ಸ್ಯಾರಿಗೆ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ, ಸ್ವಲ್ಪ ಡಿಫ್ರೆಂಟಾಗಿದೆ ಆದರೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಸೊ ಈ ಡಿಸೈನಿಗೆ ಇವಾಗ ಕುಚ್ಚು ಕಟ್ಟಿದ್ರೆ ಯಾವ ರೀತಿ ಕಾಣುತ್ತೆ ಅಂತ ಹೇಳಿಬಿಟ್ಟು ನಾನು ಕಟ್ಬಿಟ್ಟು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಡಿಸೈನ್ ಫುಲ್ ಕಂಪ್ಲೀಟ್ ಆಗಿದೆ. ನಾನಿಲ್ಲಿ ಬೀಡ್ಸ್ ಹಿಂಭಾಗ 6 ಚೈನ್ನ ಹಾಕ್ಕೊಂಡಿದ್ನಲ್ಲ ಅಲ್ಲಿಗೆ 120 ಸ್ಟ್ಯಾಂಡ್ ಸಿಲ್ಕ್ ಥ್ರೆಡ್ನ ಕಟ್ಕೊಂಡಿದ್ದೀನಿ. ಸೊ ನೀವು ಇದೇ ಥರನೇ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಈ ಡಿಸೈನ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಡಿಸೈನ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಆಗ ನಾನು ಯಾವುದೇ ವೀಡಿಯೋ ಥರ ಇಂಟ್ರೆಸ್ಟಿಂಗ್ ವೀಡಿಯೋ ಹಾಕಿದ್ರೆ ನಿಮಗೆ ಅದು ನೋಟಿಫಿಕೇಷನ್ ಆಗಿ ತೋರಿಸುತ್ತೆ. ಸೊ ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ನೆಕ್ಸ್ಟು ಡಿಸೈನ್ ಒಂದಿಗೆ ಸಿಗ್ತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.